ಒಬ್ಬ ಎಂತ ಕಿರಿಕಿರಿ ಮಾರ್ಯವ, ಹೇಳಿದ್ದೇ ಹೇಳುದ, ನೆಕ್ಕಿನೇ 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 ಅಂತ ತಲೆಯೆಲ್ಲ ಬಿಂಗಿರಿ ಆಗ್ತದೆ ನನಗೆ. ಓಶಪ್ಪ, ಸಾಕಾಗಿ ಹೋಯ್ತು ಮಾರೈತಿ, ಕಾಲೆಲ್ಲ ನೋವ್ತಾ ಉಂಟು ನನಗೆ. ಎಷ್ಟು ದೂರದ ಮದುವೆಯಾ, ಯಾಕಾದ್ರೂ ಕರೀತಾರ, ಅಲ್ಲಿ ತನಕ ಹೋಗಿ ಬರ್ಲಿಕ್ಕೆ ಆಗ್ತದ ನಮ್ಗೆ. ಅಬ್ಬ, ಈಗ ನೋವು ಅನ್ಭವಿಸ್ಲಿಕ್ಕೆ ಯಾರು, ಅದ್ರ ಬದಲು ಕರೀದೇ ಇದ್ರವೇ ಚಂದ. ಹೇ, ನೀನ ಕಮಲಕ್ಕನ ಮಗಳನ್ನ ನೋಡಿದ್ಯಾ? ಅವಳೆನಿಸಿದಳೆ ಅವಳೇ ಚಂದ ಅಂತ. ಎಷ್ಟು ಗತ್ತ ಅಪ್ಪ, ಮುಖ ಸಹ ನೋಡ್ಲಿಲ್ಲ ನಂದು. ಮತ್ತೆ ನಾನ್ ಯಾಕೆ ನೋಡ್ಲಿ, ನಾನ್ ಸಹ ನೋಡ್ಲಿಲ್ಲ. ಹಾ, ಎಂತ ಹೇಳ್ತಿ? ನಿನ್ನ ಮದ್ವೆಗೆ ಕರೆದಿದ್ದಾಳ, ಮತ್ತೆ ನನ್ನ ಯಾಕೆ ಕರೀಲಿಲ್ಲ ಅಂತೆ ಅವಳು? ಇರು, ನಾನು ಅವಳಿಗೆ ನನ್ನ ಮನೆಯ ಎಲ್ಲ ಫಂಕ್ಷನ್ಗೂ ಕರೆಯೋದಾಯ್ತಾ. ಅವಳು ಮಾತ್ರ ಅವಳ ಮನೆಯಲ್ಲಿ ಎಂತ ಫಂಕ್ಷನ್ ಮಾಡಿದ್ರು ಸಹ ನನ್ನ ಕರೆಯೋದೇ ಇಲ್ಲ. ಇನ್ನು ಮಾಡ್ತೀನಿ, ನಾನು ಸಹ ಹಾಗೆ ಮಾಡ್ತೀನಿ. ನನ್ನ ಮನೆಯಲ್ಲಿ ಎಲ್ಲ ಫಂಕ್ಷನ್ಗೆ ನಿಮ್ಮನ್ನೆಲ್ಲ ಕರಿತೀನಿ ಆಯ್ತಾ, ಬಂದು ಬಿಡಿ. ಮಾತ್ರ ಅವಳನ್ನ ಮಾತ್ರ ಕರೆಯೋದೇ ಇಲ್ಲ. ಗೊತ್ತಾಗ್ತದೆ ಆಗ ಅವಳಿಗೆ ಹೇಗೆ ಮನಸ್ಸಿಗೆ ಅನ್ನಿಸ್ತದೆ ಅಂತ. ತುಂಬಾ ಚರ್ಬಿ ಇರ್ತಾಯ್ತಾ ಅವಳಿಗೆ. ಹಲೋ, ರಿಸಲ್ಟ್ ಬಂತಲ್ಲ, ಗೊತ್ತಾಯ್ತಾ? ನಿನ್ನ ಮಗ ಎಷ್ಟು ತೆಗ್ದಿದ್ದಾನೆ? 90ಯಾ? ಆಲ್ ದಿ ಬೆಸ್ಟ್ ಹೇಳಿಬಿಡಿ ಆಯ್ತಾ ಅವನಿಗೆ. ನನ್ನ ಮಗಳು 95 ತೆಗ್ದಿದ್ದಾಳೆ. ನಂದು 70 ಅಮ್ಮ. ಸುಮ್ಮನಿಲ್ಲ, ಎಂತ ಇಲ್ಲ, ಅದು ನನ್ನ ಮಗಳಿಗೆ ಬೈದದ್ದು. ಅವಳಿಗೆ ಹಾಗೆಲ್ಲ ಹೇಳೋದು ಯಾರಿಗೂ ಸಹ ಇಷ್ಟ ಇಲ್ಲ. ಆದರೆ ಹೇಳಬೇಕಲ್ಲ, 95 ತೆಗ್ದದ್ದೇ ಉಂಟಂತೆ ಹೇಳೋದ್ರಲ್ಲಿ ಅಂತ ಉಂಟು. ಅದಕ್ಕೆ ಫೋನ್ ಮಾಡಿ ಕೇಳುವ ಅಂತ. ಇಡ್ತೀನಿ. ನನಗೆ ಶೈಲಜನ ಮಗಂದು ಸಹ ಎಷ್ಟು ಬಂದಿದೆ ರಿಸಲ್ಟು, ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾನೆ ಕೇಳಲಿಕ್ಕೆ ಉಂಟು ಆಯ್ತಾ, ಇಡ್ತೀನಿ. ಎಂತ ಸುಳ್ಳು ಹೇಳ್ತಾಳೆ ನೋಡಂತೆ ಅವಳು ಸುಳ್ಳು ಹೇಳ್ತಾಳೆ ಅಂತವೆ. ಆಗಲೇ ನಾನು ಅವನ ರಿಸಲ್ಟ್ ಅನ್ನು ನೋಡಿ ಬಂದಿದ್ದೀನಿ. ಬರೀ 80% ತೆಗ್ದಿದ್ದಾನೆ ಅಷ್ಟೇ. 90 ತೆಗ್ದಿದ್ರೆ ಮತ್ತೆ ಅವಳನ್ನ ಹಿಡಿಲಿಕ್ಕೆ ಆಗ್ತದಾ? ಅಪ್ಪ, ನೀನ್ ಸಹ ಸುಳ್ಳು ಹೇಳಿದೆ ಅಲ್ಲಮ್ಮ. ಅವಳು ಸುಳ್ಳು ಹೇಳ್ತಾಳೆ ಅಂತ ನನಗೆ ಗೊತ್ತೇ ಉಂಟು ಮಗಳೇ, ಅದಕ್ಕೆ ನಾನ್ ಸಹ ಸುಳ್ಳು ಹೇಳಿಬಿಟ್ಟೆ. ಎಂತ ಆಗ್ತದೆ, ಅದು ಅಲ್ಲದೆ ನಂಗೆ ಈಗ ಬಹಳ ಸಂತೋಷ ಆಗ್ತಾ ಉಂಟು. ಯಾಕೆ ಗೊತ್ತುಂಟಾ, ನಾನು ಅವಳ ಮಗನಿಗಿಂತ ಜಾಸ್ತಿ ತೆಗ್ದಿದ್ದಾಳೆ ಅಂತ ಹೇಳಿಬಿಟ್ಟೆ. ಮಾತ್ರ ನಂಗೆ ಒಂದು ಟೆನ್ಷನ್ ಇತ್ತು ಆಯ್ತಾ, ನೀನ್ ಎಲ್ಲಿ ಫೇಲ್ ಆಗ್ತೀಯ ಅಂತ ಬಹಳ ಟೆನ್ಷನ್ ಇತ್ತು. ಆದ್ರೆ ಈಗ ಪಾಸ್ ಆಗಿದೆಯಲ್ಲ, 70ಯಾ 80ಯಾ 90ಯಾ ನಿನ್ನ ಮಾರ್ಕ್ಸ್ ಕಾರ್ಡ್ ಬಂದು ಯಾರು ನೋಡ್ತಾರಾ? ಯಾರು ಸಹ ನೋಡಿದಿಲ್ಲ. ನಾನೀಗ ನೀನ್ 90 ತೆಗ್ದಿದ್ಯಾ ಅಂತ ಅವ್ರಿಗೆಲ್ಲ ಹೇಳಿಕೊಂಡು ಬಂದು ಸ್ವೀಟ್ ಎಲ್ಲ ಹಂಚಿಕೊಂಡು ಬರ್ತೀನಿ ಆಯ್ತಾ. ನೀ ಮನೇಲಿ ಇರು ಮಗಳೇ, ಬೇಸರ ಮಾಡ್ಕೋಬೇಡ.